ಬಿಟ್ಟು ಪೋದೆಯ ಮಾಧವ. ಮುಕುಂದ, ನೀ ಎನ್ನ ಮುಂದೆ ಎನ್ನೊಳಗೆ ಚಂದದಿಂದ ಕುಣಿದಾಡುವ ಪರಿಗೆ ಎನ್ನೊಳಗೆ ಪದಗಳು ಹುಟ್ಟುವುದಲ್ಲವೇನು? ಇಲ್ಲವಾದರೆ ಈ ರಾಧೆಗೆ ಅನ್ಯಜ್ಞಾನವೆಲ್ಲಿದೆ ಕೇಶವ? ನಿನ್ನ ಧ್ಯಾನವೆಲ್ಲ ಧ್ವನಿಯಾಗಿ ಹೊಮ್ಮುತ್ತಲಿದೆ ನೋಡು. ಶ್ರೀನಾಥ, ಜಗದೊಡೆಯನ ಹೊತ್ತು ನಡೆದನಂತೆ ನಿನ್ನ ಜನಕ ವಸುದೇವ ಪುಟ್ಟ ಬಿದಿರ ಬುಟ್ಟಿಯೊಳಗೆ. ತಲೆಯ ಮೇಲಿರುವ ಮಂಜೂಷೆಯಲ್ಲಿ ಮಾತ್ರವಲ್ಲ, ಚಿತ್ತ ಮನದ ಮಂಕರಿಯೊಳಗೂ ನಿನ್ನ ಹೊತ್ತು ಸಾಗುತ್ತಿದ್ದದ್ದಕ್ಕೆ ಜಗಪಾಲ, ನೀನು ಶಿಶುವಿನಷ್ಟೇ ಭಾರವಾದೆಯಂತೆ. ಕತ್ತಲೆಯಲ್ಲೂ ಬೆಳಕು ಹರಿಯಿತು, ಆಗಸದಿಂದ ಸುಮವೃಷ್ಟಿಯಾಯಿತು. ಧನ್ಯವಾಯಿತಲ್ಲವೇ ಈ ನೆಲ? ಜಲವು ಕೃತಾರ್ಥವಾಗುವುದು ಬೇಡವೇನು? ಅದಕ್ಕೆಂದೇ ಹರಿವ ಯಮುನೆಗೆ ನೀ ಪಾದ ತಾಕಿಸಿದೆಯಂತೆ. ಭೋರ್ಗರೆದು ಹರಿವ ನದಿ ನಿಲ್ಲದಿದ್ದೀತೇನು? ಕ್ಷೀರಸಾಗರದಲ್ಲಿ ಪವಡಿಸುವ ಪರಮಾತ್ಮ ಆದಿಶೇಷನೊಟ್ಟಿಗೆ ಧರೆಗಿಳಿದು ಬಂದು ಪಾದ ತಾಕಿಸಿದಾಗ ಮೂಕವಾಗಿ ಸ್ತಬ್ಧವಾಗಿ ಹೋಗದೇ ಇದ್ದೀತೇನು? ಶ್ರೀನಾಥನಿಗೆ ತನ್ನೊಡಲ ಬಗೆದು ಭೂದೇವಿಯ ತೋರದೇ ಇದ್ದೀತೇನು? ಇಲ್ಲವಾದರೆ ತುಂಬಿ ಹರಿವ ಯಮುನೆಯ ನದಿ ನಿಂತು ಭೂಪತ ನಿರ್ಮಿಸುವುದೆಂದರೇನು? ಹರಿಯೇ, ವಸುದೇವ ಹಲವಾರು ಮೈಲಿ ದೂರ ಸಾಗಿ ಗೋಕುಲದಲ್ಲಿ ನಂದಗೋಪನ ಮನೆಯಲ್ಲಿ ಜನಿಸಿದ ಮಗುವಿನ ಜಾಗದಲ್ಲಿ ನಿನ್ನ ಪವಡಿಸುವ ಸಂದರ್ಭದಲ್ಲಿ ನಡೆದ ಪವಾಡಗಳೆಷ್ಟೋ. ವಸುದೇವ ದಿಗ್ಮೂಢನಾಗಿಯೇ ಯಶೋದೆಯ ಮಡಿಲಲ್ಲಿ ನಿನ್ನ ಇರಿಸಿ ಮಾಯೆಯನ್ನೆತ್ತಿ ಗೋಕುಲದಿಂದ ಮಥುರೆಗೆ ತೆರಳಿದನಂತೆ. ಒಮ್ಮೊಮ್ಮೆ ಅನಿಸುವುದು ಕೃಷ್ಣ, ಆ ರಾತ್ರಿ ಅಷ್ಟು ದೀರ್ಘವಿತ್ತೇನು? ಅಥವಾ ವಸುದೇವನ ಕಾಲುಗಳು ಅಷ್ಟು ತರಾತುರಿಯಲ್ಲಿ ದೈವ ಸಂಕಲ್ಪ ಪೂರೈಸಲು ಧಾವಿಸಿ ನಡೆದವೇನು? ಹರಿಯಿತಂತೆ ನಿಂತ ನದಿ, ಮತ್ತೆ ಮೆಲ್ಲಗೆ ಮುಚ್ಚಿ ಬಂಧ ಬಿಗಿಯಿತಂತೆ ಬಾಗಿಲುಗಳಿಗೆ. ವಸುದೇವ ದೇವಕಿಯರ ಮೈಗಳಿಗೆ ಮತ್ತದೇ ಸರಪಳಿಯು ಬಿಗಿಯಿತಂತೆ. ಆದರೆ ಮನವೆಂಬ ಮಾಯೆಯು ಅನಂತನ ನೋಡಿದ ಸ್ಪರ್ಶಿಸಿದ ಆನಂದದಲ್ಲಿ ಐಕ್ಯವಾಗಿ ಹೋಯಿತಂತೆ. ಸರಪಳಿಯು ಸರಿದಂತಾಯ್ತಂತೆ ಹೆತ್ತೊಡಲಿಗೆ ಕೃಷ್ಣ. ಅರಿವಿರದಂತೆ ಎದ್ದು ಕುಳಿತರಂತೆ ಲೋಕದರಿವು ಮರೆತ ಭಟರು. ಮಾಯಾ ಮಗುವಿನ ಆರ್ತನಾದ ಕೇಳಿ ಮಗು ಜನಿಸಿದ ಸುದ್ದಿಯ ಕಂಸನಿಗರುಹಲು ತೆರಳಿದರಂತೆ ಗೂಢಚಾರರು. ಅನಂತ, ನೀ ಬಂದ ನಂತರವೇ ಗೋಕುಲವು ನಂದ ಗೋಕುಲವಾಗಿದ್ದು. ಮುರಾರಿ, ನೀ ಬಂದ ಮೇಲಲ್ಲವೇ ಗೋಕುಲದವರೆಲ್ಲವರ ಎದೆಯೊಳಗೂ ನಾಕವಾಗಿದ್ದು. ನೀ ಬಂದು ನಿಂತ ನೆಲವೆಲ್ಲವೂ ನಿನ್ನನ್ನೇ ಭಜಿಸುವುದಲ್ಲವೇನು? ಮುಕುಂದ, ನೀ ಬಂದ ಮನ ಭಜಿಸದೇನು ನಿನ್ನ? ಕೇಶವ, ಕಾಡುವ ನೆನಪುಗಳು ಕಣ್ಣಿಗೆ ಕಟ್ಟಿದಂತೆ ಕಥೆಯಾಗುತ್ತಿವೆಯಲ್ಲ. ರಾಧೆಯ ಮಾಧವ, ನೀ ಮತ್ತೆ ಬಂದೆನ್ನಾವರಿಸಿ ಮಧುರ ರಾಗವ ನುಡಿಸುವ.